ನಮಸ್ಕಾರ ವೀಕ್ಷಕರೇ, ಇದು ಡಾಕ್ಟರ್ ಚೇತನ್ ಜಗ್ಲೂರ್, ಶ್ರೀ ಉಜ್ವಲ ಆಯುರ್ವೇದ ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡಬಹುದು. ಯಾವುದೇ ತರ ಸಮಸ್ಯೆಗಳಿದ್ರೆ ನೊಟ್ಟಿಗೆ ಹಂಚ್ಕೋಬಹುದು. ಯಾವುದೇ ತರ ಸಮಸ್ಯೆ ಆಗಿರಲಿ, ಮೈಗ್ರೇನ್ ಹೆಡ್ಏಕ್ ಆಗಿರಲಿ, ಆಮೇಲೆ ರೊಮಟೈಡ್ ಆರ್ಥರೈಟಿಸ್ ಆಗಿರಲಿ, ಆಸ್ಟಿಯೋ ಆರ್ಥರೈಟಿಸ್ ಆಗಿರಲಿ, ಅಂದ್ರೆ ಮಂಡಿ ನೋವಾಗಿರ್ಲಿ, ಚಿಕ್ಕ ಪುಟ್ಟ ಜಾಯಿಂಟ್ಗಳ ನೋವಾಗಿರ್ಲಿ, ಸೊಂಟ ನೋವಾಗಿರ್ಲಿ, ಅಥವಾ ವೆರಿಕೋಸ್ ವೆನ್ಸ್ ಆಗಿರ್ಲಿ, ವೆರಿಕೋಸ್ ವೆನ್ಸ್ ಆಗ್ಬಿಟ್ಟು ಗಾಯಗಳಾಗ್ಬಿಟ್ಟಿದಾವೆ, ಅಥವಾ ಗಾಲ್ ಬ್ಲಾಡರ್ ಸ್ಟೋನ್ಸ್ ಆಗಿದೆ, ಅದು ಆಪರೇಷನ್ ಮಾಡಬೇಕು, ಗರ್ಭಚೀಲದ ಸಮಸ್ಯೆ ಇದೆ, ಆಮೇಲೆ ಬಿಳಿ ಮುಟ್ಟ ಆಗ್ತಾ ಇದೆ, ಅದಕ್ಕೆ PCOD ಸಮಸ್ಯೆ ಇದೆ. ಈ ತರ ಹಲವಾರು ಕಾಯಿಲೆಗಳಿಗೆ, ಈವನ್ ಗ್ಯಾಸ್ಟ್ರಿಕ್ ಇದೆ, ಹಾರ್ಟ್ ಅಟ್ಯಾಕ್ ಇದೆ, ಮೈಗ್ರೇನ್ ಹೆಡ್ಏಕ್ ಇದೆ, ಆಮೇಲೆ ಕಿಡ್ನಿ ಸ್ಟೋನ್ಸ್ ಇದೆ. ಈ ತರ ಹಲವಾರು ಕಾಯಿಲೆಗಳಿಂದ ನೀವು ತುಂಬಾ ಸಫರ್ ಆಗ್ತಾ ಇರ್ತೀರಾ. ಕೆಲವೊಂದು ಕಾಯಿಲೆಗಳಿಗೆ ಆಪರೇಷನ್ ಮಾಡಬೇಕು ಅಂತ ಹೇಳಿರ್ತಾರೆ. ಆ ಕಾಯಿಲೆಗಳಿಗೆ ಆಯುರ್ವೇದದಲ್ಲಿ ಆಪರೇಷನ್ ಇಲ್ದಂಗೆ ವಾಸಿ ಮಾಡಬಹುದು. ಅದು ಯಾವ ರೀತಿ ತಗೋಬೇಕು, ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಡೀಟೇಲ್ ಡಿಸ್ಕಸ್ ಮಾಡಬಹುದು. ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡಬಹುದು. ಇವತ್ತು ನಾನು ಕೆಮ್ಮು ನೆಗಡಿ ಬಗ್ಗೆ ಮಾತಾಡ್ತಿದ್ದೀನಿ, ಅಂದ್ರೆ ಶೀನ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತಾನೆ ಹೇಳ್ಬೋದು. ಇವಾಗ ಒಬ್ರು ತುಂಬಾ ಹೊತ್ತಿಂದ ಕಾಲರ್ ವೇಟ್ ಮಾಡ್ತಿದ್ರೆ, ಅವ್ರಿಗೆ ಸಮಯ ಕೊಡೋಣ, ಏನ್ ಸಮಸ್ಯೆ ಅಂತ ಕೇಳೋಣ. ಹಲೋ ಹಲೋ ಅಮ್ಮ, ಹೇಳಿಮ್ಮ, ಏನ್ ಸಮಸ್ಯೆ ಇದೆ? ನನ್ನ ತಂದೆಗೆ ಪಾರ್ಕಿನ್ಸನ್ ಕಾಯಿಲೆ ಇದೆ ಡಾಕ್ಟರ್. ಅಮ್ಮ ಹೇಳಿ, ಜೋರಾಗಿ ಮಾತಾಡಿ. ನನ್ನ ತಂದೆಗೆ ಪಾರ್ಕಿನ್ಸನ್ ಕಾಯಿಲೆ ಇದೆ. ಓಕೆ. ಅವರಿಗೆ 80 ವರ್ಷ ಆಗ್ಬೋದು ಸರ್. ಓಕೆ. ಹಾಗಾಗಿ ಮದ್ದು ಬೇಕಿತ್ತು, ಹಾಗೆ ಔಷಧಿ ಬೇಕಿತ್ತು, ಏನ್ ಮಾಡ್ಬೇಕು ಅಂತ ಕೇಳಲಿಕ್ಕಿತ್ತು. ಅಂದ್ರೆ ತಲೆ ತಿರುಗಿದೆ ಅವರಿಗೆ. ಖಂಡಿತವಾಗಮ್ಮ. ಇವಾಗ ಏನು ಅಂದ್ರೆ ಪಾರ್ಕಿನ್ಸನ್ಸ್ ಡಿಸೀಸ್ ಅಂತ ಹೇಳಿದ್ರೆ ಇವಾಗಿನ ಕಾಲದಲ್ಲಂತೂ ಸರ್ವೇ ಸಾಮಾನ್ಯವಾಗಿ ಎಲ್ಲರಲ್ಲೂ ಕಾಣಿಸ್ಕೊಳ್ತಾ ಇದೆ. ಆಮೇಲೆ ಪಾರ್ಕಿನ್ಸನ್ಸ್ ಡಿಸೀಸ್ಗೆ ಇದಕ್ಕೆ ಟ್ರೀಟ್ಮೆಂಟ್ ಇಲ್ಲ, ಮೆಡಿಸಿನ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಲೈಫ್ ಲಾಂಗ್ ಸಿಂಡೋಪ ಮಾತ್ರೆಗಳು ಕೊಡೋದು, ಅಥವಾ ಸಿಂಡೋಪ ಮಾತ್ರೆಗಳು ತಗೊಳ್ತಾನು ಆ ಡಿಸೀಸ್ ಮತ್ತೆ ಇನ್ನು ಉಲ್ಬಣ ಆಗೋದು, ಅಥವಾ ಆ ಬ್ರೈನ್ ಸೆಲ್ಸ್ ಮತ್ತೆ ವೀಕ್ ಆಗೋದು, ಈ ತರದೆಲ್ಲ ಸರ್ವೇ ಸಾಮಾನ್ಯವಾಗಿ ನೋಡ್ತಾ ಇರ್ತೀವಿ. ಈ ಪಾರ್ಕಿನ್ಸನ್ಸ್ ಡಿಸೀಸ್ಗೆ ಆಯುರ್ವೇದದಲ್ಲಿ ವಾಸಿ ಮಾಡಬಹುದು, ಏನು ಗಾಬರಿ ಮಾಡೋದು ಬೇಡ. ಆದ್ರೆ ಪಾರ್ಕಿನ್ಸನ್ಸ್ ಡಿಸೀಸ್ ತುಂಬಾ ಜನಕ್ಕೆ ಇರೋದ್ರಿಂದ ಅವರು ಕೂಡ ನೀಟಾಗಿ ಅರ್ಥ ಆಗ್ಲಿ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಇವಾಗ ಪಾರ್ಕಿನ್ಸನ್ಸ್ ಡಿಸೀಸ್ ಅಂತ ಹೇಳಿದ್ರೆ ಬ್ರೈನ್ ಸೆಲ್ಸ್ ವಯಸ್ಸಾಗ್ತಾ ಆಗ್ತಾ ವೀಕ್ ಆಗ್ತಾ ಹೋಗುತ್ತೆ. ಕೆಲವೊಂದ್ ಸರಿ ಚಿಕ್ಕ ವಯಸ್ಸಲ್ಲಿ ಇದ್ದಾಗ್ಲೂ ಕೂಡ ಈ ಬ್ರೈನ್ ಸೆಲ್ಸ್ ವೀಕ್ ಆಗ್ತಾ ಹೋಗುತ್ತೆ. ಅದು ಏನಾಗುತ್ತೆ ಅಂದ್ರೆ ಡೊಪಮೈನ್ ಅಂತ ಇರುತ್ತೆ. ಆ ಡೊಪಮೈನ್ ಯಾವಾಗ ಇರುತ್ತಲ್ಲ, ಆ ಡೊಪಮೈನ್ ಕಂಟೆಂಟ್ ಕಮ್ಮಿ ಆಗ್ತಾ ಬರುತ್ತೆ. ಯಾವಾಗ ಕಮ್ಮಿ ಸೆಕ್ರೆಷನ್ಸ್ ಮಾಡ್ತಾ ಹೋಗುತ್ತಲ್ಲ, ಅವಾಗ ಈ ಬ್ರೈನ್ ಸೆಲ್ಸ್ ಎಲ್ಲ ವೀಕ್ ಆಗ್ಬಿಟ್ಟು ನಮ್ಮ ದೇಹದಲ್ಲಿ ಚೇಂಜಸ್ ಆಗ್ತಾ ಹೋಗುತ್ತೆ. ಯಾವ ರೀತಿ ಚೇಂಜಸ್ ಆಗುತ್ತೆ ಅಂತ ಹೇಳಿದ್ರೆ, ಸ್ಟಾರ್ಟಿಂಗ್ ಅಲ್ಲಿ ಕೈ ನಡ್ಕ ಬರ್ತಾ ಇರುತ್ತೆ, ಒಂದೊಂದ್ಸರಿ ತಲೆ ಜೋಲಿ ಬಂದಂಗ ಆಗೋದು, ಅಥವಾ ಓಡಾಡುವಾಗ ಒಂಥರ ತಲೆ ಚಕ್ಕರ್ ಬಂದಂಗ ಆಗೋದು, ಅಥವಾ ಕೆಲವೊಂದ್ಸರಿ ಎದ್ದ ತಕ್ಷಣ ಒಂಥರ ತಲೆ ಸುತ್ತದಂಗ ಆಗೋದು, ಆ ತರ ಆಗ್ತಾ ಇರುತ್ತೆ. ಅದಿನ್ನೂ ಬರ್ತಾ ಬರ್ತಾ ಮೈಯೆಲ್ಲ ಶೇಕ್ ಆಗತ್ತೆ. ಆಮೇಲೆ ಮೆಮೊರಿ ಲಾಸ್ ಆಗುತ್ತೆ. ಏನೇ ಒಂದು ತೊಂದರೆ ಬಂದ್ರು ಕೂಡ, ಅಂದ್ರೆ ಏನೇ ಆಕ್ಟಿವಿಟೀಸ್ ಆಗಿದ್ರು ಕೂಡ ಅದು ಸ್ವಲ್ಪ ಕಮ್ಮಿ ಆಗ್ತಾ ಬರುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಸಡನ್ ಆಗಿ ಮಾತಾಡ್ಸಿದ್ರೆ ಅವರು ಒಂದು 2-3 ಸೆಕೆಂಡ್ ಟೈಮ್ ತಗೊಳ್ತಾರೆ. ಆಮೇಲೆ ಎಲ್ಲಾ ಕೆಲಸಗಳು ಸ್ಲೋ ಡೌನ್ ಆಗುತ್ತೆ, ಅಂದ್ರೆ ಮೆಲ್ಲಕ್ ಮಾಡ್ತಾ ಹೋಗ್ತಾರೆ. ಇವೆಲ್ಲಗಳು ಲಕ್ಷಣಗಳಿತ್ತು ಅಂದ್ರೆ ಖಂಡಿತವಾಗ್ಲೂ ಅದು ಪಾರ್ಕಿನ್ಸನ್ಸ್ ಡಿಸೀಸ್ ಇರುತ್ತೆ. ಆದ್ರೆ ಪಾರ್ಕಿನ್ಸನ್ಸ್ ಡಿಸೀಸ್ ಬಂದಿದೆ ಅಂತ ಯಾವುದೇ ಕಾರಣಕ್ಕೂ ಗಾಬರಿ ಮಾಡ್ಕೋಬೇಡಿ. ಯಾಕಂತ ಹೇಳಿದ್ರೆ ಅವರ ಆಯಸ್ಸು ಮತ್ತೆ ಅವ್ರ ವರ್ಕ್ಗಳೆಲ್ಲ ತುಂಬಾ ಸ್ಲೋ ಡೌನ್ ಆಗ್ಬಿಟ್ಟು ಇಡೀ ಫ್ಯಾಮಿಲಿ ಅವರೆಲ್ಲರೂ ಅವ್ರ ಸೇವೆ ಮಾಡೋ ತರ ಆಗ್ಬಿಡ್ತಾರೆ. ಅಂದ್ರೆ ಕೆಲವೊಬ್ರು ವಯಸ್ಸಾದ್ಮೇಲೆ ಎಲ್ಲರೂ ಬಯಸೋದಷ್ಟೇನೆ, ಯಾರ ಮೇಲೂ ಡಿಪೆಂಡ್ ಆಗಿರ್ಬಾರ್ದಪ್ಪ ಅಂತ. ಆದ್ರೆ ಈ ಪಾರ್ಕಿನ್ಸನ್ಸ್ ಬಂದ್ರೆ ಡಿಪೆಂಡೆನ್ಸಿ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಹಂಗಾಗಿ ಏನು ಗಾಬರಿ ಮಾಡೋದ ಅವಶ್ಯಕತೆ ಇಲ್ಲ. ಆಯುರ್ವೇದ ಮೆಡಿಸಿನ್ಸ್ ಇದೆ ಅಂತ ಹೇಳಿದೀನಿ. ಯಾವ್ಯಾವ ತಗೋಬೇಕು ಅಂದ್ರೆ ಶುಕ್ರ ಮಾತ್ರಕವಟಿ, ಅಶ್ವಗಂಧ ಚೂರ್ಣ, ಫಲಘೃತ, ಮಹಾನರಣ ತೈಲ ಮತ್ತೆ ಆಬಗುಗ್ಗುಲು ಅಂತ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಆ ಬ್ರೈನ್ ಸೆಲ್ಸ್ ವೀಕ್ ಆಗಿರುತ್ತಲ್ಲ, ಅದು ನಾರ್ಮಲ್ ಆಗ್ಬಿಟ್ಟು ಆ ಡೊಪಮೈನ್ ಮತ್ತೆ ಉತ್ಪತ್ತಿ ಮಾಡೋ ತರದಾಗತ್ತೆ. ಸೊ 6 ತಿಂಗಳು ಕರೆಕ್ಟ್ ಆಗಿ ಮೆಡಿಸಿನ್ಸ್ ತಗೊಂಡ್ರೆ ಸಾಕು. ಎಷ್ಟೇ ವರ್ಷಗಳಿಂದ ಈ ಪಾರ್ಕಿನ್ಸನ್ಸ್ ಡಿಸೀಸ್ ಬಂದಿರಲಿ, ಎಷ್ಟೇ ಲೇಟರ್ ಸ್ಟೇಜ್ ಅಲ್ಲಿ ಆಗಿದ್ರು ಕೂಡ ನಾವು ಕಮ್ಮಿ ಮಾಡ್ತಾ ಬರ್ಬೋದು. ಅದ್ರ ಜೊತೆಗೆ ಸಿಂಡೋಪ ಮಾತ್ರೆಗಳನ್ನ ಸ್ಟಾಪ್ ಮಾಡ್ತಾ ಬರ್ಬೋದು. ಏನು ಗಾಬರಿ ಮಾಡೋದ ಅವಶ್ಯಕತೆ ಇಲ್ಲ. ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡಬಹುದು. ಯಾವುದೇ ತರ ಸಮಸ್ಯೆಗಳಿದ್ರು ಹಂಚ್ಕೋಬಹುದು. ಕೆಳಗಡೆ ನಂಬರ್ ಬರ್ತಾ ಇದೆ, ಆ ನಂಬರ್ಗೂ ಕಾಲ್ ಮಾಡಿ. ನನ್ನ ಅಸಿಸ್ಟೆಂಟ್ ಆದ್ರೂ ಅಸಿಸ್ಟ್ ಮಾಡ್ತಾರೆ, ನಾನು ಅದ್ರ ಅಸಿಸ್ಟ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತು ನಾನು ಕೆಮ್ಮು ನೆಗಡಿ ಬಗ್ಗೆ ಮಾತಾಡ್ತಾ ಇದ್ದೀನಿ, ಅಂದ್ರೆ ಶೀನು ನೆಗಡಿ ಬಗ್ಗೆ ಮಾತಾಡ್ತಿದ್ದೀನಲ್ವಾ. ಸೊ ಅದು ಈ ಸೀಸನ್ ಅಲ್ಲಿ, ಅಂದ್ರೆ ಚಳಿಗಾಲ ಮಳೆಗಾಲ ಬರ್ತಿದ್ದಂಗೆನೆ ಈ ಕೆಮ್ಮು ನೆಗಡಿ ಅನ್ನೋದು, ಶೀನ್ ಅನ್ನೋದು ತುಂಬಾ ಸರ್ವೇ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುತ್ತೆ. ಅದ್ ಯಾಕಾಗತ್ತೆ ಅಂದ್ರೆ ಅದು ಅಲರ್ಜಿಕ್ ರೆನೈಟಿಸ್ ಅಂತ ಹೇಳ್ತೀವಿ. ಅಲರ್ಜಿಕ್ ರೆನೈಟಿಸ್ ಅಂದ್ರೆ ಬಾಡಿ ಒಳಗೆ ಹಿಸ್ಟಮಿನ್ಸ್ ಅಂತ ಇರುತ್ತೆ. ಯಾವಾಗ ಆ ಹಿಸ್ಟಮಿನ್ಸ್ ಜಾಸ್ತಿ ಆಗುತ್ತಲ್ಲ, ಅವಾಗ ಈ ತರ ಒಂದು ಸ್ವಲ್ಪ ಏನಾದ್ರು ಧೂಳಿಗೆ ಹೋದ್ರೆ, ಅಥವಾ ಏನಾದ್ರು ಹೊಗೆ ಏನಾದ್ರು ಕುಡಿದ್ರೆ, ಅಥವಾ ಕೆಲವೊಂದ್ಸರಿ ಶೀತ ಏನಾದ್ರು ಆಯ್ತು ಅಂದ್ರೆ, ಸ್ವಲ್ಪ ಮೋಡ ಮುಚ್ಕೊಂಡ್ರೆ, ಅವಾಗ ಶೀನ ನೆಗಡಿ ಸ್ಟಾರ್ಟ್ ಆಗ್ಬಿಡುತ್ತೆ. ಕೆಲವೊಬ್ರಂತ ಹೇಳ್ತಾರೆ, ಡಾಕ್ಟ್ರೇ ನನ್ನ ಮಗನಿಗೆ ಓದಕ್ ಆಗ್ತಾ ಇಲ್ಲ, ಅವನು ಬೆಳಗ್ಗೆ ಎದ್ದ ತಕ್ಷಣ ಒಂದ್ 10 ರಿಂದ 15 ಸರಿ ಶೀನ್ಲಿಲ್ದಂಗೆ ಅವನಿಗೆ ದಿನನೇ ಸ್ಟಾರ್ಟ್ ಆಗಲ್ಲ, ಅಥವಾ
ನಮ್ಮ ಹಸ್ಬೆಂಡ್ ಆಗಿರ್ಬೋದು ಅಥವಾ ಫ್ಯಾಮಿಲಿ ಮೆಂಬರ್ಗಳಿಗೆ ಈ ತರ ಆಗ್ತಾ ಇದೆ ಅಂತ ತುಂಬಾ ಜನ ಕಾಲ್ ಮಾಡ್ತಾ ಇರ್ತಾರೆ. ಅವರು ಅದು ಎಷ್ಟು ಮಾತ್ರೆಗಳು ತಗೊಂಡ್ರು, ಸ್ಟೀರಾಯ್ಡಲ್ ಮಾತ್ರೆಗಳು ತಗೊಂಡ್ರು ಅಥವಾ ಇನ್ನೇಲರ್ ತಗೊಂಡ್ರು ಅಂದ್ರೆ ಪಫ್ ಎಲ್ಲ ತಗೊಂಡ್ರು, ಅದ್ ಹಂಗೆ ಆಗ್ತಾ ಇದೆ ಡಾಕ್ಟ್ರೆ. ಇವಾಗ ಒಬ್ಬೊಬ್ರಿಗಂತೂ ಹಂಗೆ ಬಿಟ್ಕೊಳ್ತಾ ಹೋದಾಗ ಅಸ್ತಮಾ ಕೂಡ ಕನ್ವರ್ಟ್ ಆಗುತ್ತೆ, ಮೂಗಲ್ ದುರ್ಮಾಂಸ ಕೂಡ ಇರುತ್ತೆ, ಆಮೇಲೆ ಅದ್ ಹಂಗೆ ಬಿಡ್ತಾ ಹೋದ್ರೆ ಸೈನುಸೈಟಿಸ್ ಕೂಡ ಆಗುತ್ತೆ. ಆಮೇಲೆ ಸೈನುಸೈಟಿಸ್ ಅಂತ ಹೇಳಿದ್ರೆ ಇಲ್ಲಿ ಒಂದು ಖಾಲಿ ಜಾಗಗಳಿರುತ್ತೆ 4, ಆ ಭಾಗದಲ್ಲಿ ಕಫ ಹೋಗಿ ತುಂಬಿಕೊಂಡು ಇನ್ಫೆಕ್ಷನ್ ಮತ್ತೆ ಇನ್ಫ್ಲಮೇಷನ್ ಆಗ್ಬಿಟ್ಟು ಈ ತರ ಏನೋ ಮತ್ತೆ ಕಾಂಪ್ಲಿಕೇಶನ್ಸ್ ಆಗೋದು ಸರ್ವೇ ಸಾಮಾನ್ಯ. ಸೊ ಅದಕ್ಕೆಲ್ಲ ಆಪರೇಷನ್ ಮಾಡ್ಬೇಕು ಅಂತ ಹೇಳ್ತಾರೆ. ಅಸ್ತಮಾ ಆಗಿದೆ, 20 ವರ್ಷ 30 ವರ್ಷದಿಂದ ಸಫರ್ ಆಗ್ತಾ ಇದ್ದೀನಿ, ನಾನು ಸ್ಟಾರ್ಟಿಂಗ್ ಅಲ್ಲೇ ನೆಗ್ಲೆಕ್ಟ್ ಮಾಡಿದೆ, ಆ ತರದೆಲ್ಲ ಹೇಳ್ತಾ ಇರ್ತೀರಾ. ಸೊ ಏನು ಗಾಬರಿ ಮಾಡ್ಬೇಡಿ, ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಅದು ಏನ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಮತ್ತೆ ತಿಳಿಸ್ಕೊಡ್ತೀನಿ. ಇವಾಗ ಮತ್ತೊಬ್ರು ಕಾಲರ್ ಹಿಡಿದಾರೆ, ಅವ್ರದ್ದೇನ್ ಸಮಸ್ಯೆ ಇದೆ ಅಂತ ನೋಡ್ಕೊಂಬರೋಣ. ಹಲೋ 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 ಅಮ್ಮ, ಹೇಳಿಮ್ಮ, ಏನ್ ಸಮಸ್ಯೆ ಇದೆ? ಸರ್, ನಮ್ಗೆ ಕಾಲ್ ಮಂಡಿ ನೋವು ಮತ್ತೆ ಎಡಗಡೆ ಕಾಲು ಬೆರಳೆಲ್ಲ ನೋವು ಬರುತ್ತೆ, ಜುಮ್ ಅಂತ ಹಿಡ್ಕೊಬಿಡುತ್ತೆ. ಓಕೆ ಅಮ್ಮ, ಎಷ್ಟು ವರ್ಷ ನಿಮ್ಗೆ ಇವಾಗ? ನನಗೆ 44. 44 ನೋಡಿ, ಅದಕ್ಕೆ ಹೇಳೋದು ಇವಾಗ ಏನೋ ಅದೇನಾಗಿರುತ್ತೆ ಅಂತ ಹೇಳಿದ್ರೆ 2 ಮೂಳೆಗಳ ಮಧ್ಯದಲ್ಲಿ ಒಂದು ಜಾಯಿಂಟ್ ಇರುತ್ತೆ, ಅಲ್ಲಿ ಮೂಳೆಗಳು ಸವದ್ಬಿಟ್ಟು ಅಂದ್ರೆ ಅಲ್ಲಿ ಒಂದು ಸೈನೋಲ್ ಫ್ಲೂಯಿಡ್ ಅಂತ ಇರುತ್ತೆ. ಆ ಸೈನೋಲ್ ಫ್ಲೂಯಿಡ್ ಯಾವಾಗ ಕರಗುತ್ತಲ್ಲ, ಕರಗದಾದ್ಮೇಲೆ ಮೂಳೆಗಳು ಫ್ರಿಕ್ಷನ್ ಆಗ್ಬಿಟ್ಟು ಅದು ಸವಿತಾ ಬರುತ್ತೆ. ಸೊ ಇದಕ್ಕೆಲ್ಲ ಇವಾಗಂತೂ 35-40 ವರ್ಷದವ್ರಿಗೆ ಈ ತರ ಮಂಡಿ ಸವಿತಾ ಬರೋದು ಎಲ್ಲ ಸರ್ವೇ ಸಾಮಾನ್ಯವಾಗಿ ಕಾಣಿಸ್ಕೊಳ್ತಾ ಇದೆ. ಹಳೆ ಕಾಲದಲ್ಲೆಲ್ಲ ನಿಮ್ಮ ಅಜ್ಜ ಅಜ್ಜಿ ಅಥವಾ ನಮ್ಮ ಅಜ್ಜ ಅಜ್ಜಿ ಅವರೆಲ್ಲ ಒಂದು 70 ವರ್ಷ 80 ವರ್ಷ ಆದ್ರೂ ಮೂಳೆಗಳೇ ಸವಿತಾ ಇರ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ, ಒಂದು ಈ ಕೆಮಿಕಲೈಸ್ಡ್ ಫುಡ್ ಆಗಿರ್ಬೋದು, ಕೆಲವೊಂದ್ಸರಿ ತುಪ್ಪ ತಿನ್ನೋದಾಗಿರ್ಬೋದು, ಈ ರೀತಿ ನಾವು ಅವಾಯ್ಡ್ ಮಾಡ್ತಾ ಯಾವಾಗ ಬರ್ತೀವಲ್ವಾ ಅವಾಗ ಈ ತರ ಮೂಳೆಗಳು ಸವಿಯೋದು ಸರ್ವೇ ಸಾಮಾನ್ಯವಾಗಿ ಕಾಣಿಸ್ತಾ ಇದೆ. ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲೇ ಮೂಳೆಗಳು ಸವಿದಾಗ ಅದಕ್ಕೆ ಕೇರ್ಫುಲ್ ಆಗಿರಿ. ಯಾಕೆ ಅಂತ ಹೇಳಿದ್ರೆ ನಾವಾಗ್ಲೇ ತುಂಬಾ ಬದಲಾಗಿ ನಮ್ಮ ಜೀವನ ಶೈಲಿನ ಮುಂದೆ ಬಂದ್ಬಿಟ್ಟಿದೀವಿ. ಆ ತರ ಅದಾಗ್ಬಿಟ್ಟು ಲೈಫ್ ಸ್ಟೈಲ್ ಡಿಸಾರ್ಡರ್ ಅಂತಾನೆ ಹೇಳ್ಬೋದು. ಸೊ ಹಂಗಾಗಿ ಈ ಮೂಳೆಗಳು ಸವಿತಾ ಬಂದಿರೋದಕ್ಕೆ ಮತ್ತೆ ನೀವು ತುಂಬಾ ಸಫರ್ ಮಾಡ್ಬೇಕಾಗಿರುತ್ತೆ. ನೀವು ಎಷ್ಟೊಂದ್ ಜನ ನೋಡಿರ್ತೀರಾ, ಕೆಳಗಡೆ ಕೂತ್ಕೊಳ್ಳೋಕ್ಕಾಗಲ್ಲ, ಮೇಲ್ಗಡೆ ಎದ್ದಳಕ್ಕಾಗಲ್ಲ, ಆಮೇಲೆ ನೀ ರಿಪ್ಲೇಸ್ಮೆಂಟ್ ಸರ್ಜರಿ ಮಾಡ್ಬೇಕು ಅಂತ ಹೇಳಿದರೆ ನೀ ರಿಪ್ಲೇಸ್ಮೆಂಟ್ ಸರ್ಜರಿ ಮಾಡಿದ್ರು ಕೂಡ ಸಕ್ಸಸ್ ಆಗಲ್ಲ, ತುಂಬಾ ವಯಸ್ಸಾಗಿದೆ, ಈ ಟೈಮಲ್ಲಿ ನೀ ರಿಪ್ಲೇಸ್ಮೆಂಟ್ ಸರ್ಜರಿ ಮಾಡ್ಬೇಕಾ, ಶುಗರು BP ಇದೆ, ಅದಕ್ಕೆ ಕಂಟ್ರೋಲ್ ಮಾಡಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಇವೆಲ್ಲವೂ ಸಾಕಷ್ಟು ಕೇಳಿರ್ತೀರಾ. ಸೊ ಅದು ನೀವು ಗಾಬರಿ ಮಾಡೋದ ಅವಶ್ಯಕತೆ ಇಲ್ಲ. ಆ ನೀ ರಿಪ್ಲೇಸ್ಮೆಂಟ್ ಸರ್ಜರಿ ಮಾಡ್ಬೇಕು ಅಂದಿದ್ರು ಕೂಡ ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಅಲ್ಲಿ ಏನಾಗಿರುತ್ತೆ ಪೆಥಾಲಜಿ, ಆ ಮೂಳೆಗಳು ಸೌದಿರುತ್ತಲ್ವಾ ಅದನ್ನ ಉತ್ಪತ್ತಿ ಮಾಡೋದಕ್ಕೆ ಎಷ್ಟೊಂದು ಮೆಡಿಸಿನ್ಸ್ ಇದಾವೆ. ಅದ್ ಮೇನ್ ಆಗಿ ಅಸ್ಥಿಶೃಂಖಲ, ಲಾಕ್ಷ ಮತ್ತೆ ಶಲ್ಲಾಕಿ ಅಂತ ಇರುತ್ತೆ. ಆ ಇರೋ ಕಂಟೆಂಟ್ ಇರೋದೇ ಆಬಗುಕುಲು. ಆ ಆಬಗುಕುಲು ಮತ್ತೆ ಶುಕ್ರಮಾತ್ರ ಕವಟಿ, ಅಶ್ವಗಂಧ ಚೂರ್ಣ, PTG ಘೃತ ಮತ್ತೆ ಮಹಾನಾರಾಯಣ ತೈಲ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ 1 3 ರಿಂದ 6 ತಿಂಗಳಷ್ಟು ಕರೆಕ್ಟ್ ರೆಗ್ಯುಲರ್ ಆಗಿ ಮೆಡಿಸಿನ್ ತಗೊಳ್ತಾ ಬಂದ್ರೆ ಆ ಮೂಳೆಗಳು ಉತ್ಪತ್ತಿ ಆಗ್ಬಿಟ್ಟು ಕಂಪ್ಲೀಟ್ ನಾರ್ಮಲ್ ಆಗುತ್ತೆ. ಅದ್ ಎಷ್ಟೇ ಜಾಸ್ತಿ ಸೌದಿದ್ರು ಕೂಡ ನಾವು ವಾಸಿ ಮಾಡ್ಬೋದು. ಪಂಚಕರ್ಮ ಟ್ರೀಟ್ಮೆಂಟ್ ಆಗ್ಲಿ ಏನು ಬೇಕಾಗಿಲ್ಲ, ಜಸ್ಟ್ ಮೆಡಿಸಿನ್ಸ್ ಅಷ್ಟೇ ತಗೊಂಡ್ರೆ ಸಾಕು, ಆ ಮೂಳೆಗಳು ಉತ್ಪತ್ತಿ ಆಗ್ಬಿಟ್ಟು ಏನೋ ಆಸ್ಟ್ರಿಯಾರ್ಥರೈಟಿಸ್ ಅಥವಾ ಏನೋ ಮಂಡಿ ಸೌದಿದೆಯಲ್ಲ ಅದು ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ. ಏನು ಗಾಬರಿ ಮಾಡೋದ ಅವಶ್ಯಕತೆ ಇಲ್ಲ. ಈ ಬರೋ ಶುಕ್ರವಾರ ಮೈಸೂರಲ್ಲಿ ಇರ್ತೀನಿ, ಅದ್ರ ಮುಂದಿನ ಶುಕ್ರವಾರ ಹಾಸನಲ್ಲಿ ಇರ್ತೀನಿ, ಅದ್ರ ಮುಂದಿನ ಶುಕ್ರವಾರ ಧಾರವಾಡಲ್ಲಿ ಇರ್ತೀನಿ, ಮತ್ತೆ ಗುರುವಾರ ಶುಕ್ರವಾರ ಬಿಟ್ಬಿಟ್ಟು ಉಳ್ಕಿದ್ದೀನಿ ಎಲ್ಲ ಜಗಳೂರಲ್ಲಿ ಇರ್ತೀನಿ. ಈ ಗುರುವಾರ ಮತ್ತೆ ಸೆಕೆಂಡ್ ಸ್ಯಾಟರ್ಡೆ ಬೆಂಗಳೂರಲ್ಲಿ ಇರ್ತೀನಿ. ನಿಮ್ಗೆ ಎಲ್ಲೆಲ್ಲಿ ಎತ್ತರ ಆಗುತ್ತೋ ಅಲ್ಲಿ ಕೆಳಗಡೆ ಅಪಾಯಿಂಟ್ಮೆಂಟ್ ನಂಬರ್ ಬರ್ತಾ ಇದೆ, ಆ ನಂಬರ್ಗೆ ಫೋನ್ ಮಾಡ್ಬಿಟ್ಟು ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಬಂದು ಭೇಟಿ ಆಗ್ಬೋದು. ನಿಮ್ದು ಯಾವುದೇ ತರ ಸಮಸ್ಯೆಗಳಿದ್ರು ಅದಕ್ಕೆ ಪರಿಹಾರ ಕಂಡಿಡ್ಕೋಬಹುದು ಅಂತ ಹೇಳ್ತಾ ಇವಾಗ ಆಯುರ್ವೇದ ಚಿಕಿತ್ಸೆ ಏನ್ ಮಾಡ್ಕೋಬೇಕು ಅಂತ ನೋಡ್ಕೊಂಬರೋಣ. ಈ ಶೀನು ನೆಗಡಿ ಬಂದಿತ್ತು ಅಥವಾ ಈ ಅಲರ್ಜಿಕ್ ರೆನೈಟಿಸ್ ಆಗಿತ್ತು ಅಂದ್ರೆ ಏನ್ ಮೆಡಿಸಿನ್ ತಗೋಬೇಕು ಅಂದ್ರೆ ನೋಡಿ, ವಿರೇಚನ ಅಂತ ಇರುತ್ತೆ. ಅಲ್ಲಿ ಏನು ಆಗಿರುತ್ತೆ, ಈ ಬಾಡಿ ಒಳಗೆ ಹಿಸ್ಟಮಿನ್ಸ್ ಜಾಸ್ತಿ ಆಗ್ಬಿಟ್ಟು ಈ ತರ ಅಲರ್ಜಿಕ್ ಆಗೋದು ಕಾಮನ್ ಅಂತ ಹೇಳಿದ್ನಲ್ವಾ. ಸೊ ಅದನ್ನ ನಾರ್ಮಲ್ ಮಾಡ್ಬೇಕು. ಅದಕ್ಕೋಸ್ಕರ ನೀವ್ ಏನ್ ಮಾಡಿರ್ತೀರಾ, ಎಷ್ಟೊಂದು ಮೆಡಿಸಿನ್ಸ್ ಎಲ್ಲ ತಗೊಂಡಿರ್ತೀರಾ, ಸ್ಟೀರಾಯ್ಡಲ್ ಮಾತ್ರೆಗಳು ತಗೊಂಡಿರ್ತೀರಾ. ಆಮೇಲೆ ಸ್ಟೀರಾಯ್ಡಲ್ ಮಾತ್ರೆ ತಗೊಂಡು ತುಂಬಾ ದಪ್ಪ ಆಗಿರೋರು ನೋಡಿರ್ತೀವಿ. ಆಮೇಲೆ ಅದರಿಂದ ಸೈಡ್ ಎಫೆಕ್ಟ್ಸ್ ತುಂಬಾ ಆಗ್ಬಿಟ್ಟು ಕೂದಲೆಲ್ಲ ಉದ್ರೋಗಿರೋದು ನೋಡಿರ್ತೀರಾ. ಸೊ ಅದಕ್ಕೆ ಆಯುರ್ವೇದದಲ್ಲಿ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ತಗೊಳ್ಳೋದ್ರಿಂದ ಇದೇನು ಇಷ್ಟಮೆನ್ಸ್ ಇಷ್ಟೆಲ್ಲ ಎಫೆಕ್ಟ್ ತೊಂದರೆ ಮಾಡಿರುತ್ತಲ್ಲ ಅದನ್ನೆಲ್ಲದನ್ನು ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಯಾವಾಗ ಬೇದಿ ಮುಖಾಂತರ ಹೊರಗಡೆ ಹೋಯ್ತು, ಬಾಡಿ ಫುಲ್ ಫ್ರೆಶ್ ಆಗ್ಬಿಟ್ಟು ಆ ಡಿಸೀಸ್ ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ. ಅದಾದ್ಮೇಲೆ ಹರಿದ್ರಾದಿ ಚೂರ್ಣ, ಪಾಚನಾಮೃತ ಕಷಾಯ, ಮತ್ ಕಲ್ಯಾಣ ಕ್ಷಾರ, ಗಂಧ ಕವಟಿ, ರಾಸನಾದಿ ಲೇಪ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ
ಏನೋ ಈ ಇಸ್ಟಮೈನ್ಸ್ ಕಂಪ್ಲೀಟ್ ನಾರ್ಮಲ್ ಆಗ್ಬಿಟ್ಟು ಆ ಡಿಸೀಸ್ ವಾಸಿ ಆಗ್ತಾ ಬರುತ್ತೆ. ಸೊ ಅದಕ್ಕೆ ಏನು ಗಾಬರಿ ಮಾಡೋದ ಅವಶ್ಯಕತೆ ಇಲ್ಲ. ನೀವು ಎಷ್ಟೇ ವರ್ಷಗಳಿಂದ ಈ ಅಲರ್ಜಿ ಅನುಭವಿಸ್ತಾ ಇರಲಿ ಅಥವಾ ಕೆಮ್ಮು ನೆಗಡಿ ಬಂದಿರಲಿ, ಮೂಗಿನ ದುರ್ಮಾಂಸ ಬಂದಿರಲಿ, ಎಲ್ಲದೂ ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಏನು ಗಾಬರಿ ಮಾಡೋಂಥದ್ದು ಅವಶ್ಯಕತೆ ಇಲ್ಲ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ, ಅವ್ರದ್ದೇನ್ ಸಮಸ್ಯೆ ಅಂತ ನೋಡ್ಕೊಂಬರ್ನ. ಹಲೋ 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 ಸರ್, ನಮಸ್ಕಾರ. ನಮಸ್ತೆ, ಹೇಳಿ ಏನ್ ಸಮಸ್ಯೆ ಇದೆ? ಸರ ಮೈಯೆಲ್ಲ ಸ್ವಲ್ಪ ಲ್ಯಾಪಮ್ ಆಗ್ಯವ್ರಿ ಸರ್, ಲ್ಯಾಪಮ್ ರೀ. ಲೈಪೋಮ ತರ ಆಗಿದ್ಯಾ? ಅಂದ್ರೆ ಮೈ ಮೇಲೆಲ್ಲ ಒಂಥರ ಗಡ್ಡೆಗಳ ತರ ಆಗಿದಾವ? ಗಂಟಾಗ್ಯಾವ್ರಿ. ಅಂದ್ರದು ಏನದಲ್ರಿ, ಇವ್ ಹೊಂಕಳ ತೆಳಗಿನ ಹೊಂಕಳ ಇರ್ತದ ನೋಡ್ರಿ. ಹೌದು. ಹೊಂಕಳ ತೆಳಗಿನ ಮೇಲೆ 8 ಬಟ್ ತೆಳಗದ ಶಿಶಿ ಇರ್ತದಲ್ರಿ, ಆ ಶಿಶಿನ ಮ್ಯಾಗಿನ ಮೇಲೆ ಒಂದ್ ಗಂಟಾಗ್ಯದ್ರಿ. ಓಕೆ, ಅದೇನಾದ್ರು ನೋವಾಗತ್ತಾ? ಅದು ಬಹಳ ದಿವ್ಸ ಆಯ್ತ್ರಿ. ಮೊದಲ ಸಣ್ಣ ಇದ್ದಾಕರು ಸ್ವಲ್ಪ ಸಣ್ಣದಿತ್ರಿ, ಈಗ ದೊಡ್ಡದಾಗ್ಯದ್ರಿ. ಜರ ಅಂದ್ರೆ ಏನು ತ್ರಾಸ ಮಾಡಲ್ರಿ, ಖರೆ ನೋವು ಏನು ಮಾಡಲತ್ತಾನೆ. ಅದಕ್ಕೆ ಮಲ್ಟಿಪಲ್ ನ್ಯೂರೋಫೈಬ್ರಮ್ ಅಂತ ಹೇಳ್ತೀವಿ. ಮಲ್ಟಿಪಲ್ ನ್ಯೂರೋಫೈಬ್ರಮ್ ಅಂತ ಹೇಳಿದ್ರೆ ಅದು ದೇಹದಲ್ಲಿ ಅಂದ್ರೆ ಚರ್ಮದ ಕೆಳಗಡೆ ಏನಿರುತ್ತಲ್ಲ ಅಲ್ಲಿ ಒಂಥರ ಏನೋ ಫ್ಯಾಟ್ ಡೆಪಾಸಿಟ್ ಆಗ್ಬಿಟ್ಟು ಗಡ್ಡೆಗಳ ತರ ಆಗ್ಬಿಡುತ್ತೆ. ಆ ತರ ಫ್ಯಾಟ್ ಡೆಪಾಸಿಟ್ ಆಗಿ ಗಡ್ಡೆಗಳಾದಾಗ ಏನಾಗುತ್ತೆ ಅಂದ್ರೆ ಅದು ಏನು ತೊಂದರೆ ಮಾಡೋದಿಲ್ಲ. ಆದ್ರೆ ಕೆಲವೊಂದ್ಸರಿ ಹೊರಗಡೆ ಬಂದ್ಬಿಟ್ಟು ಒಂಥರ ಗುಳ್ಳೆ ತರ ಆಗ್ಬಿಟ್ಟು, ಅಂದ್ರೆ ಒಂಥರ ಗಡ್ಡೆಗಳು ಕಾಣಿಸ್ಕೊಳ್ಳೋ ತರ ಆಗ್ಬಿಟ್ಟು ಅದು ಒಂಥರ ಏನೋ ಕೆಟ್ಟದಾಗ ಕಾಣಿಸ್ತಾ ಇರುತ್ತೆ ಅನ್ನೋದೊಂದು ಬಿಟ್ರೆ ಅದ್ ಯಾವುದೇ ಕಾರಣಕ್ಕೂ ಏನು ಮಾಡಲ್ಲ, ನೆಗ್ಲೆಕ್ಟ್ ಮಾಡಿ. ಆದ್ರೆ ಅದರಿಂದ ಏನು ಕೂಡ ತೊಂದರೆ ಆಗಲ್ಲ. ಆದ್ರೆ ಕೆಲವೊಂದ್ಸರಿ ಏನ್ ಹೇಳ್ತಾರಂದ್ರೆ ಅದಿದ್ದಾಗ ನಿಮ್ಗೆ ಮತ್ತೆ ಈ ಏನೋ ಹಾರ್ಟ್ ಅಟ್ಯಾಕ್ ಆಗೋದು ಅಥವಾ ಕೊಲೆಸ್ಟ್ರಾಲ್ ಇಂಡ್ಯೂಸ್ ಡಿಸಾರ್ಡರ್ಸ್ ಬರ್ಬೋದು ಅಂತ ಹೇಳ್ತಾರೆ. ಅದು ಒನ್ ಆಫ್ ದ ಚಾನ್ಸ್ ಅಷ್ಟೇ, ಆದ್ರೆ ಬಂದೇ ಬರುತ್ತೆ ಅಂತ ಏನಲ್ಲ. ಆದ್ರೆ ಹಂಗೂ ಕೂಡ ನೆಗ್ಲೆಕ್ಟು ಮಾಡಬಾರ್ದು. ಕೆಲವೊಂದ್ಸರಿ ಏನ್ ಮಾಡ್ಬಿಡ್ತಾರೆ ಅಂದ್ರೆ ಅದೇನೋ ಗಡ್ಡೆಗಳಿದೆ, ಅದು ಆಪರೇಷನ್ ಮಾಡಬೇಕು ಅಥವಾ FNAC ಟೆಸ್ಟ್ ಮಾಡಬೇಕು, ಕ್ಯಾನ್ಸರ್ ಇದೆಯಾ ಅಥವಾ ಕ್ಯಾನ್ಸರ್ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಮೈ ತುಂಬಾ ಆಪರೇಷನ್ ಮಾಡಿಸ್ಕೊಂಡಿರೋರು ತುಂಬಾ ಜನ ನೋಡಿರ್ತೀನಿ. ಸೊ ಆದ್ರೆ ಕೆಲವೊಬ್ರು ಡಾಕ್ಟರ್ಗಳು ಏನು ಆಗಿಲ್ಲ ಅಂತ ಹೇಳಿ ಕಳಿಸೋರು ನೋಡಿರ್ತೀನಿ. ಸೊ ಏನು ಗಾಬರಿ ಮಾಡಬೇಡಿ, ಈ ಬಂದು ಆ ಗಡ್ಡೆಗಳಿದ್ರು ಕೂಡ ನಾವು ವಾಸಿ ಮಾಡ್ಬೋದು. ಅಥವಾ ಮತ್ತೆ ಇನ್ನು ಮದ್ವೆ ಆಗೋ ಸ್ಟೇಜ್ ಅಲ್ಲಿ ಇರ್ತಾರೆ, ಅಂದ್ರೆ ಹೆಂಗ್ ಏಜ್ ಅಲ್ಲಿ ಇರ್ತಾರೆ, ಅವರು ಮತ್ತೆ ಏನೋ ಈ ತರ ಗಡ್ಡೆಗಳಿದೆ ಅಂತ ತುಂಬಾ ಬೇಜಾರ್ ಮಾಡ್ಕೊಳ್ತಾ ಇರ್ತೀರಾ. ಸೊ ಅದಕ್ಕೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಹೊರಗಡೆ ಹೋದಾದ್ಮೇಲೆ ಅದು ಏನೋ ಹೃದಯವಟಿ ಮತ್ತೆ ಕಲ್ಯಾಣಾಕ್ಷರ ಮತ್ತೆ ಚಂದ್ರಪ್ರಭೋಟಿ ಏನ್ ಮೆಡಿಸಿನ್ಸ್ ಇರುತ್ತೆ ಅವುಗಳನ್ನ ತಗೊಳ್ಳೋದ್ರಿಂದ ಈ ಎಷ್ಟೇ ವರ್ಷಗಳಿಂದ ಈ ಲೈಪೋಮಾ ಇರ್ಲಿ ಅಥವಾ ಈ ಮಲ್ಟಿಪಲ್ ನ್ಯೂರೋಫೈಬ್ರೋಮಾ ಇರ್ಲಿ ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ. ಏನು ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡಬಹುದು. ಯಾವುದೇ ತರ ಸಮಸ್ಯೆಗಳ ನೊಟ್ಟಿಗೆ ಹಂಚ್ಕೋಬಹುದು. ಕೆಳಗಡೆ ನಂಬರ್ ಬರ್ತಾ ಇದೆ, ಆ ನಂಬರ್ಗೂ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ಎಲ್ಲ ತಗೋಬಹುದು. ಆಮೇಲೆ ಕೂಡ ಕಾಲ್ ಸಿಕ್ಕಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ, ಆ ನಂಬರ್ಗೆ ಕಾಲ್ ಮಾಡಿ. ನಾನಾದ್ರೂ ಅಸಿಸ್ಟ್ ಮಾಡ್ತೀನಿ ಅಥವಾ ಅಸಿಸ್ಟೆಂಟ್ ಆದ್ರೆ ನಿಮಗೆ ಅಸಿಸ್ಟ್ ಮಾಡ್ತಾರೆ ಅಂತ ಹೇಳ್ತಾ ಇವಾಗ ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ, ಅವ್ರದ್ದೇನ್ ಸಮಸ್ಯೆ ಅಂತ ನೋಡ್ಕೊಂಬರೋಣ. ಹಲೋ ಹಲೋ ಅಮ್ಮ, ಹೇಳಿಮ್ಮ ಏನ್ ಸಮಸ್ಯೆ ಇದೆ? ಹಲೋ ಸರ್, ನಮ್ಮ ಯಜಮಾನರಿಗೆ ಮೂಗಲ್ಲಿ ದುರ್ಮಾಂಸ ಬೆಳೆದಿದೆ. ಓಕೆ. ಅದು ಒಂದ್ ಸ್ವಲ್ಪ ಉಸಿರಾಟಕ್ಕೆ ತೊಂದರೆ ಇದಾಗಿ ಆಪರೇಷನ್ ಮಾಡ್ಸಕ್ ಎದ್ರಿಕತಾರೆ. ಓಕೆ. ಒಂದ್ಸಲ ಆಪರೇಷನ್ ಮಾಡ್ತಿದೆ ಸರ್, ಮತ್ತೆ ಅದು ಇದಾಗಿದೆ. ಓಕೆ. ಆಮೇಲೆ ಒಂದ್ ಸ್ವಲ್ಪ ಅದು ಉಸಿರಾಟ ತೊಂದರೆಯಿಂದ ಒಂದ್ ಸ್ವಲ್ಪ ಆಳು ವೀಕ್ ಆಗಿದ್ದಾರೆ ಸರ್. ಏನಾರು ಮನೆಯಲ್ಲಿ ಓಕೆ ಮಾ, ಇವಾಗ ನೋಡಿ ಏನಾಗುತ್ತೆ ಅಂತ ಹೇಳಿದ್ರೆ ನೇಸಲ್ ಪಾಲಿಪ್ ಅಂತ ಹೇಳ್ತೀವಿ. ನೇಸಲ್ ಪಾಲಿಪ್ ಅಂದ್ರೆ ಮೂಗಲ್ಲಿ ದುರ್ಮಾಂಸ ಬೆಳೆಯೋದು ಅಂತ. ನಾನು ಇವಾಗ ಟಾಪಿಕ್ ಬಗ್ಗೆ ಅದನ್ನು ಇನ್ಕ್ಲೂಡೆಡ್ ತರ್ತಾ ಇದೀನಲ್ವಾ. ಸೊ ಅಂದ್ರೆ ಈ ಮೂಗಲ್ ದುರ್ಮಾಂಸ ಬೆಳೆದಾಗ ಏನೆಲ್ಲ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ ಅಂದ್ರೆ ಮೂಗಲ್ ಉಸಿರಾಡಕ್ ಕಷ್ಟ ಆಗುತ್ತೆ, ಆಮೇಲೆ ತುಂಬಾ ಪದೇ ಶೀನ್ ಬರ್ತಾ ಇರುತ್ತೆ, ಬಾಯಲ್ಲಿ ಉಸಿರಾಡ್ತಾ ಇರ್ತಾರೆ, ಕೆಲವೊಂದ್ಸರಿ ಗೊರ್ಕೆ ಜಾಸ್ತಿ ಬರ್ತಾ ಇರುತ್ತೆ. ಇವೆಲ್ಲ ಸಿಂಪ್ಟಮ್ಸ್ಗಳು ಏನು ಮೂಗಲ್ ದುರ್ಮಾಂಸ ಬೆಳೆದಿದ್ರೆ ಆಗುತ್ತೆ. ಸೊ ಈ ಶೀತಕಾಲದಲ್ಲಂತೂ ತುಂಬಾ ಜಾಸ್ತಿ ಆಗ್ತಾ ಇರುತ್ತೆ. ಅದಕ್ಕೆ ನಾನು ಎಷ್ಟೊಂದ್ಸರಿ ಹೇಳ್ತಾ ಇರ್ತೀನಿ, ಆಪರೇಷನ್ ಮಾಡಿಸ್ಕೊಂಡ್ಲೇಬೇಕು ಅಂತ ಹೇಳಿರ್ತಾರೆ. ಆಪರೇಷನ್ ಮಾಡಿಸ್ಕೊಂಡ್ರು ಮತ್ತೆ ಅದು ರಿಯಕರ್ ಆಗ್ತಾ ಇರುತ್ತೆ. ನೀವು ತುಂಬಾ ಜನ ಇವ್ರ ತರನೇ ತುಂಬಾ ಜನ ಹೇಳ್ತಾ ಇರ್ತಾರೆ, ಡಾಕ್ಟರ್ ನಂಗೆ ಆಪರೇಷನ್ ಮಾಡಿಸ್ಕೊಂಡು ಮತ್ತೆ ಈ ತರ ತೊಂದರೆ ಆಗಿದೆ, ಹಂಗಾಗಿದೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಆಪರೇಷನ್ ಒಂದೇ ಎಲ್ಲದಕ್ಕೂ ಸೊಲ್ಯೂಷನ್ ಅಂತ ಅಲ್ಲ. ಸೊ ಆಪರೇಷನ್ ಇಲ್ದಂಗೆ ನಾವು ವಾಸಿ ಮಾಡ್ಬೋದು. ಅದಕ್ಕೆ ವಿರೇಚನ ಟ್ರೀಟ್ಮೆಂಟ್ ಇರುತ್ತೆ. ವಿರೇಚನ ಟ್ರೀಟ್ಮೆಂಟ್ ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ನೋಡಿ, ಅದು 8 ದಿವಸ ಟ್ರೀಟ್ಮೆಂಟ್ ಇರುತ್ತೆ. ಅದು ಆಕ್ಚುಲಿ ಮುಂಚೆ ಎಲ್ಲ ಹಾಸ್ಪಿಟ್ಲಿಗೆ ಬರಬೇಕು, ಅಡ್ಮಿಟ್ ಆಗಬೇಕು ಅಂತೆಲ್ಲ ಹೇಳ್ತಾ ಇದ್ವಿ. ಇವಾಗ ಏನು ಅವಶ್ಯಕತೆ ಇಲ್ಲ. ಅದು ಏನೋ 8 ದಿವಸ ಟ್ರೀಟ್ಮೆಂಟ್ಗೂ ಏನೇನು ಮೆಡಿಸಿನ್ ಬೇಕಲ್ಲ ಅವೆಲ್ಲ ಏನೋ ಡೋಸ್ ಅಡ್ಜಸ್ಟ್ ಮಾಡ್ಬಿಟ್ಟು ನಿಮ್ಮ ಮನೇಲೆ ಕೊಟ್ಟಿರುತ್ತೆ, ನೀವು ಮನೇಲೆ ಮಾಡ್ಕೋಬಹುದು. ಅದು ತುಂಬಾ ಸಿಂಪಲ್ ಪ್ರೊಸೀಜರ್ ಆಗಿರುತ್ತೆ. ಒಂದು ಮೆಡಿಕೇಟೆಡ್ ತುಪ್ಪ ಇರುತ್ತೆ, ಅದನ್ನ ಬಿಸಿನೀರಲ್ಲಿ ಇಟ್ಬಿಟ್ಟು ಕರಗಿಸ್ಕೊಂಡು ಬೆಳಗ್ಗೆ 8 ಗಂಟೆ ಖಾಲಿ ಹೊಟ್ಟೆಲಿ ಅಷ್ಟು
ಕುಡಿತೀರಾ, ಆಮೇಲೆ ಒಂದು ಟೀ ಲೋಟದಲ್ಲಿ ಅರ್ಧ ಲೋಟದಷ್ಟು ಅಂದ್ರೆ ಒಂದೊಂದು ಗುಟ್ಕಷ್ಟು ಬಿಸಿ ಬಿಸಿ ನೀರು ಕುಡಿತಾ ಇರ್ತೀರಾ. ಅವಾಗ ಏನಾಗುತ್ತಂದ್ರೆ ಆ ಗುರುತ ಡೈಜೆಸ್ಟ್ ಆಗ್ಬಿಟ್ಟು ಈ ಚಂಡಬರಿಸ್ ಅಲ್ಲಿಗೆ ಹೋಗುತ್ತೆ. ಅಲ್ಲಿರ್ತಕ್ಕಂಥ ದೋಷಗಳು, ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಜಾಸ್ತಿ ಮಾಡುತ್ತೆ. ನೆಕ್ಸ್ಟ್ 3 ದಿವಸ ಬಾಡಿ ಮಸಾಜ್ ಮತ್ತೆ ಸ್ಟೀಮ್ ಬಾತ್ ಇರುತ್ತೆ. ಅಂದ್ರೆ ಆಯಿಲ್ ಇರುತ್ತೆ, ಆಯಿಲ್ ತಲೆಯಿಂದ ಕಾಲವರೆಗೂ ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡ್ಕೊಂಡು ಬಿಸಿಲಲ್ಲಿ ಅಡ್ಡಾಡಿ ಆಮೇಲೆ ಒಂದು ಟೇಬಲ್ ಕೆಳಗಡೆ ಬಿಸಿನೀರು ಇಟ್ಬಿಟ್ಟು ಒಂದು ರುಗ್ಗಿಸ್ಕೊಂಡು ಕುತ್ಕೋಬೇಕು. ಅವಾಗ ಬಾಡಿಗೆಲ್ಲ ಹಬೆ ಬರುತ್ತೆ. ಆಮೇಲೆ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಬೇಕು. ಅವಾಗ ಏನಾಗುತ್ತಂದ್ರೆ ಆ ದೋಷಗಳೆಲ್ಲ ಕರಗ್ಬಿಟ್ಟು ಅನ್ನ ನಡಕ್ ಬರುತ್ತೆ. ಲಾಸ್ಟ್ನೇ ದಿನ ಒಂದು 5 ಮಾತ್ರೆ ಇರುತ್ತೆ. ಆ ಮಾತ್ರೆ ತಗೊಂಡು 1-2 ಲೀಟರ್ ತಣ್ಣೀರಿಗೆ ಗ್ಲೂಕೋಸ್ ಪುಡಿ ಮಿಕ್ಸ್ ಮಾಡಿ ಆ ನೀರನ್ನ ಕುಡಿತಾ ಬರಬೇಕು. ಅವಾಗ ಲೂಸ್ ಮೋಷನ್ ಆಗುತ್ತೆ. ಒಂದು 5 ಸರಿ, 10 ಸರಿ, 15 ಸರಿ, 20 ಸರಿವರೆಗೂ ಲೂಸ್ ಮೋಷನ್ ಆಗುತ್ತೆ. ಎಷ್ಟು ಸರಿ ಆದ್ರೂ ಒಳ್ಳೇದೇ. ಯಾಕೆಂದ್ರೆ ಬಾಡಿಲಿ ಇರ್ತಕ್ಕಂಥ ಎಲ್ಲ ಟಾಕ್ಸಿನ್ಸ್ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಇದಾಗಿ 1-2-3 ತಿಂಗಳು ಹರಿದ್ರಾದಿ ಚೂರ್ಣ, ಪಾಚನಾಮೃತ ಕಷಾಯ, ಕಲ್ಯಾಣಾಕ್ಷರ ಮತ್ತೆ ಗಂಧಕವಟಿ, ಚಂದ್ರಪ್ರಭೋಟಿ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಆ ದುರ್ಮಾಂಸ ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ, ಮತ್ತೆ ರಿಯಕ್ಕರ್ ಆಗಲ್ಲ. ಸೊ ಇದು ತುಂಬಾ ಅಥೆಂಟಿಕೇಟೆಡ್ ಆಗಿರೋದ್ರಿಂದ ತುಂಬಾ ವರ್ಷಗಳಿಂದ ಈ 15 ವರ್ಷದಿಂದ ನಾವು ಪ್ರಾಕ್ಟೀಸ್ ಮಾಡ್ತಾ ನೋಡಿರೋ ಕ್ಲಿನಿಕಲ್ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇದೀನಿ. ಎಷ್ಟೇ ಜಾಸ್ತಿ ದುರ್ಮಾಂಸ ಇದ್ರೂ ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ. ಯಾವುದೇ ಕಾರಣಕ್ಕೂ ಗಾಬರಿ ಮಾಡಬೇಡಿ. ಆ ಸೆಲ್ಸ್ ನಾರ್ಮಲ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಅಂದ್ರೆ 1-2-3 ತಿಂಗಳು. ಆ 3 ತಿಂಗಳು ಏನ್ ಕೋರ್ಸ್ ಹೇಳಿರ್ತೀನಿ ಅಥವಾ 6 ತಿಂಗಳು ಏನ್ ಕೋರ್ಸ್ ಹೇಳಿರ್ತೀನಿ ಅದು ಕರೆಕ್ಟ್ ಆಗಿ ಫಾಲೋ ಅಪ್ ಮಾಡಿ. ಯಾಕಂದ್ರೆ ಆ ಸೆಲ್ಸ್ ರಿಜುವನೇಷನ್ ಆಗ್ಬೇಕು. ಆಪರೇಷನ್ ಮಾಡಿ ಆದ್ಮೇಲೆ 1-3 ತಿಂಗಳು ಮತ್ತೆ ರೆಸ್ಟ್ ಮಾಡ್ಬೇಕಾಗತ್ತೆ. ಸೊ ಅದು ಯಾವ್ದು ಅವಶ್ಯ ಮೆಡಿಸಿನ್ಸ್ ಅಲ್ಲೇನೆ ಯಾವ್ದೇ ತರ ಆಪರೇಷನ್ ಇಲ್ದಂಗೆ ವಾಸಿ ಆಗುತ್ತೆ. ಅಂದ್ರೆ ಆರಾಮ ಖುಷಿಯಾಗಿರ್ಬೋದು ಅಂತಾನೆ ಹೇಳ್ಬೋದು. ಇವಾಗ ಮನೆ ಮದ್ದು ಏನ್ ಮಾಡ್ಕೋಬೇಕು ಅಂತ ನೋಡ್ಕೊಂಬರೋಣ. ಇವಾಗ ನೋಡಿ, ಈ ಅಲರ್ಜಿಕ್ ರೆನೈಟಿಸ್ ಆಗಿದೆ ಅಥವಾ ಮೂಗಲ್ಲಿ ತುಂಬಾ ಶೀನು ನೆಗಡಿ ಬರ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಏನ್ ಮನೆ ಮದ್ದು ಮಾಡ್ಕೋಬೇಕು ಅಂದ್ರೆ ಸಿಂಪಲ್ ಆಗಿ ಅರಿಶಿನ ಮತ್ತೆ ಕಲ್ಸಕ್ಕರೆ ಎರಡನ್ನ ಈಕ್ವಲ್ ಕ್ವಾಂಟಿಟಿ ಹಾಕ್ಬಿಟ್ಟು ಅದನ್ನ ಪೌಡರ್ ಮಾಡಿ ಅದಕ್ಕೆ ಸ್ವಲ್ಪ ಶುಂಠಿ, ಮೆಣಸು, ಹಿಪ್ಲಿ, ಲವಂಗ ಹಾಕಿ ಆ ಪೌಡರ್ ಮಾಡಿಟ್ಕೊಂಡು ಅದನ್ನ ಒಂದೊಂದು ಚಮಚ ಹಾಲಲ್ಲಿ ಹಾಕೊಂಡು ತಗೊಳ್ತಾ ಬಂದ್ರೆ ಎಷ್ಟೇ ಜಾಸ್ತಿ ಹಿಸ್ಟಮಿನ್ಸ್ ಇದ್ರೂ ಕಂಪ್ಲೀಟ್ ಆಗಿ ನಾರ್ಮಲ್ ಆಗುತ್ತೆ. ಏನು ಗಾಬರಿ ಮಾಡೋಂಥದ್ದು ಅವಶ್ಯಕತೆ ಇಲ್ಲ. ಇದೊಂದೇ ಮನೆ ಮದ್ದನ್ನ ನೀವು ರೆಗ್ಯುಲರ್ ಆಗಿ ಫಾಲೋ ಅಪ್ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ಮ್ಯಾಕ್ಸಿಮಮ್ ಕಂಟ್ರೋಲ್ ಬರುತ್ತೆ ಅಂತ ಹೇಳ್ಬೋದು. ಸೊ ಮನೆ ಮದ್ದು ಫಸ್ಟ್ ಏಡ್ ಇನ್ ಆಯುರ್ವೇದ ಅಂತ ಹೇಳ್ತೀವಿ. ಇಮ್ಮಿಡಿಯೇಟ್ ಆಗಿ ತಾತ್ಕಾಲಿಕ ಏನ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಡುತ್ತೆ. ಸೊ ಹಂಗಾಗಿ ನೀವು ಫಾಲೋ ಅಪ್ ಮಾಡ್ಬೋದು, ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡಬಹುದು. ಯಾವುದೇ ತರ ಸಮಸ್ಯೆಗಳಿದ್ರು ಹಂಚ್ಕೋಬಹುದು. ಕೆಳಗಡೆ ನಂಬರ್ ಬರ್ತಾ ಇದೆ, ಆ ನಂಬರ್ಗೆ ಆದ್ರೂ ಕಾಲ್ ಮಾಡಿ. ನಾನಾದ್ರೂ ಅಸಿಸ್ಟ್ ಮಾಡ್ತೀನಿ ಅಥವಾ ನನ್ನ ಅಸಿಸ್ಟೆಂಟ್ ಆದ್ರೆ ನಿಮಗೆ ಯಾವಾಗ ಸಿಗ್ಬೇಕು, ಯಾವಾಗ ನಾನು ಫೋನ್ ಕಾಲ್ ಅಟೆಂಡ್ ಮಾಡ್ತೀನಿ ಅವೆಲ್ಲವನ್ನು ನಿಮಗೆ ತಿಳಿಸ್ಕೊಡ್ತಾರೆ ಅಂತ ಹೇಳ್ತಾ ಮತ್ತೆ ಈ ಗುರುವಾರ ಅಂದ್ರೆ ಪ್ರತಿ ಗುರುವಾರ ಮತ್ತೆ ಸೆಕೆಂಡ್ ಸಾಟರ್ಡೆ ಬೆಂಗಳೂರಲ್ಲಿ ಇರ್ತೀನಿ. ಮತ್ತೆ ಬರೋ ಶುಕ್ರವಾರ ಮೈಸೂರಲ್ಲಿ ಇರ್ತೀನಿ. ಅದ್ರ ಮುಂದಿನ ಶುಕ್ರವಾರ ಹಾಸನ್, ಅದ್ರ ಮುಂದಿನ ಶುಕ್ರವಾರ ಧಾರವಾಡಲ್ಲಿ ಇರ್ತೀನಿ. ಎಲ್ಲೆಲ್ಲಿ ಸಿಗ್ತೀನಿ ಅಂತ ಕೇಳ್ಕೊಂಡು ಬಂದು ನೇರವಾಗಿ ಭೇಟಿ ಆಗ್ಬೋದು. ಗುರುವಾರ ಶುಕ್ರವಾರ ಬಿಟ್ಟು ಉಳಿಕಿದ್ದೇನೆಲ್ಲ ಜಗಳೂರಲ್ಲಿ ಇರ್ತೀನಿ. ನಿಮಗೆ ಯಾರ್ಯಾರಿಗೆ ಹತ್ರ ಆಗುತ್ತೆ. ಇವಾಗ ಜಗಳೂರು ಅನ್ನೋದು ಮಿಡ್ಲ್ ಕರ್ನಾಟಕ ಆಗಿರೋದ್ರಿಂದ ಆಲ್ ಓವರ್ ದ ಕರ್ನಾಟಕದವ್ರಿಗೆ ಎಲ್ಲ ಮಿಡ್ಲ್ ಪ್ಲೇಸೇ ಅಂತಾನೆ ಹೇಳ್ಬೋದು. ಸೊ ಯಾರ್ಯಾರಿಗೆ ಹತ್ರ ಆಗ್ಬೋದು ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ ಹಾವೇರಿ, ದಾವಣಗೆರೆ, ಶಿವಮೊಗ್ಗ, ಭದ್ರಾವತಿ, ಆಮೇಲೆ ಚನ್ನಗಿರಿ, ಮತ್ತೆ ಚಿತ್ರದುರ್ಗ, ಚಳ್ಳಕೆರೆ, ಆಮೇಲೆ ಬಳ್ಳಾರಿ, ಮತ್ತೆ ಹೊಸಪೇಟೆ, ಕೊಪ್ಪಳ, ಇವ್ರಿಗೆಲ್ಲರಿಗೂ ಕೂಡ ಜಗಳೂರು ಹತ್ರ ಆಗುತ್ತೆ. ಅಂದ್ರೆ ಜಗಳೂರು ಸೆಂಟರ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನಿಮ್ಗೆ ಎಲ್ಲೆಲ್ಲಿ ಹತ್ರ ಆಗುತ್ತೆ ಅಲ್ಲಿ ನೋಡ್ಕೊಂಡು ನೀವು ನೇರವಾಗಿ ಬಂದು ಭೇಟಿ ಆಗ್ಬೋದು ಅಂತ ಹೇಳ್ತಾ ಇವ್ ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ಅವ್ರದ್ದೇನ್ ಸಮಸ್ಯೆ ಅಂತ ನೋಡ್ಕೊಂಡ್ ಬರೋಣ. ಹಲೋ ಹಲೋ ಹಲೋ, ನಮಸ್ಕಾರ ಸರ್. ನಮಸ್ತೆ ಹೇಳಿ, ಯಾವ್ರಿಂದ ಮಾತಾಡ್ತಿದ್ದೀರಾ, ಏನ್ ಸಮಸ್ಯೆ ಇದೆ? ಉತ್ತರ ಕನ್ನಡ, ಭಟ್ಕಲ್ ತಾಲೂಕು, ಮುರುಡೇಶ್ವರ್. ಓಕೆ, ಹೇಳಿ. ಹಾ ಸರ್, ನನ್ನ ಏಜ್ 62 ಏಜ್. ಓಕೆ. ಒಂದು 2 ವರ್ಷದ ಹಿಂದೆ ನನಗೆ ಕಾಲು ಒಂದು ಊತ ಆಗಿತ್ತು ಕೆಳಗಡೆ ಗಂಟತ್ರ. ಓಕೆ. ನೀರ್ಗುಳ್ಳೆ ಟೈಪ್. ಓಕೆ. ಅದು ಮಣಿಪಾಲಲ್ಲಿ ಆಪರೇಷನ್ ಮಾಡಿದ್ರು. ಆಪರೇಷನ್ ಮಾಡಿ ಅದು ಮತ್ತೆ ಸ್ಕಿನ್ ಇಲ್ಲಿ ತೆಗೆದು ಮತ್ತೆ ಅದಕ್ಕೆ ಹಾಕಿ ಎಲ್ಲ ಇದ್ ಮಾಡಿದ್ರು. ಸ್ವಲ್ಪ ರಿಕವರಿ ಆಗಿದೆ. ಓಕೆ. ಎಲ್ಲ ರಿಕವರಿ ಆಗಿದೆ. ಆದ್ರೆ ನನಗೆ ಓಡಾಡ್ಬೇಕಾದ್ರೆ 2 ಕಾಲು ಕೂಡ ಸ್ಪಂಜ್ ಅಲ್ಲಿ ನಡೆದಾಗ ಆಗತ್ತೆ. ಇನ್ನೊಂದ್ಸರಿ ಹೇಳಿ, ಓಡಾಡುವಾಗ ಕಾಲಲ್ಲಿ. ಓಕೆ ಸರ್. ಸರಿ, ಓಕೆ. ಇವಾಗ ಏನಾಗಿರ್ಬೋದು ಅಂತ ಹೇಳಿದ್ರೆ ಕೆಲವೊಂದ್ಸರಿ ಈ ಏನೋ ಮಂಡಿಯಲ್ಲಿ ಅಥವಾ ಗಂಟಲ್ಲಿ ಅವರಿಗೆ ಒಂಥರ ಊತ ಬಂದಿದೆ, ಅಲ್ಲಿ ಒಂಥರ ಏನೋ ನೀರ್ಗುಳ್ಳೆಗಳ ತರ ಆಗಿತ್ತು, ಅದನ್ನ ಅವರು ಆಪರೇಷನ್ ಮಾಡಿ ತೆಗ್ದಿದ್ದಾರೆ ಅಂತ. ಸೊ ಅಲ್ಲಿಗೆ ಸೈನೋವೈಟಿಸ್ ಅಂತ ಹೇಳ್ತೀವಿ. ಅಂದ್ರೆ ಈ 2 ಮೂಳೆಗಳ ಮಧ್ಯದಲ್ಲಿ ಅಂದ್ರೆ ಮಂಡಿಯಲ್ಲಿ ಒಂದು ಸೈನೋವಲ್ ಫ್ಲೂಯಿಡ್ ಅಂತ ಇರುತ್ತೆ. ಆ ಸೈನೋವಲ್ ಫ್ಲೂಯಿಡ್ ಅಲ್ಲಿ ಕೆಲವೊಂದು ಇನ್ಫೆಕ್ಷನ್ಸ್ ಆಗ್ಬಿಟ್ಟು ಅಲ್ಲಿ ಊತ ಬರುತ್ತೆ. ಆ ನೀರು ಜಾಸ್ತಿ ಸೆಕ್ರೇಷನ್ಸ್ ಆಗ್ಬಿಟ್ಟೆ ಅದಕ್ಕೆ ಒಂಥರ ಗುಳ್ಳೆಗಳ ತರ ಆಗೋದು ಅಥವಾ ಒಂದು ಊತ ಬಂದಿರೋದು ಆಗಿರುತ್ತೆ. ಅದಕ್ಕೆ ಅದನ್ನೆಲ್ಲ ಡ್ರೈನ್ ಮಾಡ್ಬಿಟ್ಟು ಮತ್ತೆ ಸ್ಟೀರಾಯ್ಡ್ ಇಂಜೆಕ್ಷನ್
ಇಂಜೆಕ್ಷನ್ಸ್ ಎಲ್ಲ ಕೊಟ್ಟಿರ್ತಾರೆ. ಸೊ ಅದಕ್ಕೆ ಇವಾಗ ಅದರಿಂದ ಸೈಡ್ ಎಫೆಕ್ಟ್ಸ್ ಆಗ್ಬಿಟ್ಟು ಇವಾಗ ಓಡಾಡಕ್ಕಾಗಲ್ಲ, ಈ ತರ ಕಷ್ಟಗಳು ಅನುಭವಿಸ್ತಾ ಇರ್ತಾರೆ. ಸೊ ಅದಕ್ಕೆ ಏನು ಗಾಬರಿ ಮಾಡಬೇಡಿ, ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಅದಕ್ಕೆ ಯಾವ್ದೇ ತರ ಆಪರೇಷನ್ ಏನು ಬೇಡ, ಸಿಂಪಲ್ ಆಗಿರ್ತಕ್ಕಂಥ ಮೆಡಿಸಿನ್ಸ್ ಎಲ್ಲ ನಾವು ವಾಸಿ ಮಾಡ್ಬೋದು. ಅದಕ್ಕೆ ಸುಮ್ಮನೆ ಆಪರೇಷನ್ ಮಾಡಿಸ್ಕೊಂಡು ತುಂಬಾ ದುಡ್ಡು ಖರ್ಚು ಮಾಡ್ಬಿಟ್ಟು ಅದರಿಂದ ತುಂಬಾ ಸೈಡ್ ಎಫೆಕ್ಟ್ಸ್ ಆಗೋದು, ಈ ತರ ಎಲ್ಲ ವೇಸ್ಟ್ ಮಾಡ್ಕೊಳ್ತಾ ಇರ್ತೀರಾ. ಆ ತರ ಏನು ಮಾಡೋದು ಅವಶ್ಯಕತೆ ಇಲ್ಲ. ಸಿಂಪಲ್ ಆಗಿರ್ತಕ್ಕಂಥ ಮೆಡಿಸಿನ್ಸ್ ಎಲ್ಲ ನಾವು ವಾಸಿ ಮಾಡ್ಬೋದು ಅಂತ ಹೇಳ್ಬೋದು. ಅದಕ್ಕೆ ವಿರೇಚನ ಟ್ರೀಟ್ಮೆಂಟ್ ಮಾಡ್ಬಿಟ್ಟು ಅದಕ್ಕೆ ರಾಸನಾದಿ ಲೇಪ, ಗಂಧ ಕವಟಿ, ಆಬಗುಗುಲು, ಪಾಚನಾಮೃತ ಕಷಾಯ ಅಂತ ಮೆಡಿಸಿನ್ಸ್ ಇರುತ್ತೆ, ಅವುಗಳನ್ನ ತಗೊಳ್ಳೋದ್ರಿಂದ ಅಲ್ಲಿ ಆ ಏನು ಗುಳ್ಳೆಗಳಾಗಿ ಅಥವಾ ಆ ಏನು ಸೈನೋವೈಟಿಸ್ ಆಗಿರುತ್ತಲ್ಲ, ಆ ಊತ ಬಂದಿರುತ್ತಲ್ಲ, ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಏನು ಗಾಬರಿ ಮಾಡೋದು ಅವಶ್ಯಕತೆ ಇಲ್ಲ. ಮತ್ತೆ ರಿಯಾಕರ್ ಆಗೋ ಚಾನ್ಸಸ್ ಕೂಡ ಇರಲ್ಲ ಅಂತ ಹೇಳ್ಬೋದು. ಸೊ ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವ್ದೇ ತರ ಸಮಸ್ಯೆಗಳನ್ನು ನೊಟ್ಟಿಗೆ ಹಂಚ್ಕೋಬಹುದು ಅಂತ ಹೇಳ್ತಾ ಇವಾಗ ಆಹಾರ ವಿಹಾರ ಏನ್ ಮಾಡ್ಕೋಬೇಕು ಅಂತ ನೋಡ್ಕೊಂಬರೋಣ. ಇವಾಗ ಏನ್ ಆಹಾರ ತಗೋಬೇಕು, ಯಾವ ರೀತಿ ನಾವು ಲೈಫ್ ಸ್ಟೈಲ್ ಮೇಂಟೈನ್ ಮಾಡ್ಬೇಕು ಅಂತ ಹೇಳಿದ್ರೆ ನೋಡಿ, ಎಲ್ಲ ತರದ ಆಹಾರ ತಿನ್ನಿ. ಅಲರ್ಜಿ ಅನ್ನೋದು ಕೆಲವೊಂದು ಆಹಾರಗಳಿಂದ ಅಥವಾ ಕೆಲವೊಂದು ವಾತಾವರಣಗಳಿಂದ ಈ ಅಲರ್ಜಿ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಹಂಗಾಗ್ಬಿಟ್ಟು ಅವನ್ ಮಾತ್ರ ಅವಾಯ್ಡ್ ಮಾಡಿದ್ರೆ ಸಾಕು. ಯಾವಗಳಿಂದ ಆಗುತ್ತೆ, ಫಾರ್ ಎಕ್ಸಾಂಪಲ್ ಕೆಲವೊಬ್ಬರಿಗೆ ಶೀತಕ್ಕೆ ಹೋದ್ರೆ ಆಗಲ್ಲ, ಅದನ್ನ ಅವಾಯ್ಡ್ ಮಾಡಿ. ಕೆಲವೊಬ್ರಿಗೆ ಮೊಸರು ತಿಂದ್ರೆ ಆಗಲ್ಲ, ಅದನ್ನ ಅವಾಯ್ಡ್ ಮಾಡಿ. ಹಾಲು ತಿಂದ್ರೆ ಆಗಲ್ಲ, ಅದನ್ನ ಅವಾಯ್ಡ್ ಮಾಡಿ. ಕೆಲವೊಂದ್ಸರಿ ಏನೋ ಏನ್ ತಿಂದ್ರು ಏನೂ ಆಗಲ್ಲ, ಎಲ್ಲ ಆರಾಮಾಗಿರ್ತೀನಿ ಡಾಕ್ಟ್ರೆ, ಸ್ವಲ್ಪ ಧೂಳಿಗೆ ಹೋದ್ರೆ ಮಾತ್ರ ನನಗೆ ಅಲರ್ಜಿ ಸ್ಟಾರ್ಟ್ ಆಗುತ್ತೆ ಅಂತವ್ರು ಧೂಳಿಗೆ ಹೋಗ್ಬೇಡಿ. ಸೊ ಈ ತರ ಅವಾಯ್ಡ್ ಮಾಡ್ಕೊಳ್ತಾ ಬಂದ್ರೆ ಯಾವುದೇ ಕಾರಣಕ್ಕೂ ನಿಮ್ಗೆ ಅಲರ್ಜಿನ ಮ್ಯಾಕ್ಸಿಮಮ್ ಕಂಟ್ರೋಲ್ ಮಾಡಬಹುದು. ಅದಕ್ಕೆ ಆಯುರ್ವೇದದಲ್ಲಿ ಹೇಳ್ತಾರೆ ನಿಧಾನ ಪರಿವರ್ಜನಂ ಅಂತ. ಅಂದ್ರೆ ನಾವು ಯಾವ್ದನ್ನ ನಾವು ತಪ್ಪು ಮಾಡ್ತಾ ಇದೀವಲ್ವಾ, ಅದನ್ನ ನಾವು ಆ ಮಿಸ್ಟೇಕ್ ಇಂದ ನಾವು ಹೊರಗಡೆ ಬಂದ್ರೆ ಮುಕ್ಕಾಲ್ ಭಾಗ ಡಿಸೀಸ್ ವಾಸಿ ಮಾಡ್ಬೋದು ಅಂತ. ಸೊ ಹಂಗಾಗಿ ನಿಮಗೆ ಯಾವ್ದ್ರಿಂದ ಅಲರ್ಜಿ ಇದೆ ಅಂತ ನೋಡ್ಕೊಂಡು ಅದನ್ನ ಅವಾಯ್ಡ್ ಮಾಡಿದ್ರೆ ಸಾಕಾಗತ್ತೆ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ, ಅವ್ರದ್ದೇನ್ ಸಮಸ್ಯೆ ಅಂತ ನೋಡ್ಕೊಂಡ್ ಬರೋಣ. ಹಲೋ ಅಮ್ಮ, ಹೇಳಮ್ಮ, ಏನ್ ಸಮಸ್ಯೆ ಇದೆ? ನಮಸ್ಕಾರ ಸರ್, ನೋಡ್ಲಿ ಮುಳ್ಳಿ ಅಂತೇಳಿ ಗುಂಡಿಯಿಂದ ಹಿಡೀರಿ ಸರ್. ಓಕೆ. ಅಂದ್ರೆ ಸಣ್ಣಗ ಸ್ವಲ್ಪ ಮಗ ಮೇಲೆಲ್ಲ ನೇರ್ಲಿ ಆಗ್ತಾವ್ರಿ ಸರ್. ಮಕ್ಕದ ಮೇಲೆ ಏನಾಗಿದೆ? ಸಣ್ಣ ನೇರ್ಲಿ ಬರತಾವ್ರಿ ಸರ್, ಸಣ್ಣ ಕೂದ್ಲು ಬರತಾವ್ರಿ ತುಟಿ ಮೇಲೆಲ್ಲ. ಕೂದ್ಲು ಬರ್ತಾ ಇದಾವ? ಹ್ಞೂನ್ರಿ ಸರ್. ಡೇಟ್ನು ಒಂದ ದಿನ ಆಗ್ತೈತ್ರಿ ಸರ್. ಈಗ ಒಂದ್ ದಿನ ಆದ್ರ ಮುಗಿತ್ರಿ, ಒಳ್ಳೆ ಆಗೋದೇ ಇಲ್ರಿ ಡೇಟ್ ನೋಡ್ರಿ. ಅಮ್ಮ, ಎಷ್ಟು ವರ್ಷ ನಿಮ್ಗೆ ಇವಾಗ? ನಮಗೊಂದು 35-38 ಇರ್ಬೇಕ್ರಿ ಸರ್. ಓಕೆ ಅಮ್ಮ, ಅದು ಏನಾಗಿರುತ್ತೆ ಅಂದ್ರೆ ಅದಕ್ಕೆ ಪ್ರೀ ಮೆನೋಪಾಸಲ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಪ್ರೀ ಮೆನೋಪಾಸಲ್ ಸಿಂಡ್ರೋಮ್ ಅಂದ್ರೆ ನಾನು ಎಷ್ಟೊಂದ್ಸರಿ ಹೇಳ್ತಾ ಇರ್ತೀನಿ, ಇವಾಗಂತೂ 30-35 ವರ್ಷ ಅನ್ನಷ್ಟೊತ್ತಿಗೆ ಆಗ್ಲೇ ಮುಟ್ಟೆಲ್ಲ ನಿಲ್ಲೋ ಸ್ಟೇಜಿಗೆ ಬಂದ್ಬಿಟ್ಟಿರುತ್ತೆ ಅಂತ. ಸೊ ಅದಕ್ಕೆ ಏನು ಗಾಬರಿ ಮಾಡಬೇಡಿ. ಅದು ನಿಲ್ಲೋ ಸ್ಟೇಜ್ ಅಲ್ಲಿ ಈ ತರ ಪ್ರೀ ಮೆನೋಪಾಸಲ್ ಸಿಂಡ್ರೋಮ್ ಇರುವಾಗ ಒಬ್ಬೊಬ್ರಿಗೆ ತುಂಬಾ BP ಜಾಸ್ತಿ ಆಗ್ತಾ ಇರುತ್ತೆ, ಕೆಲವೊಂದ್ಸರಿ ಇನ್ಸೆಕ್ಯೂರಿಟಿ ಫೀಲ್ ಆಗ್ತಾ ಇರುತ್ತೆ, ಕೆಲವೊಂದ್ಸರಿ ತುಂಬಾ ಖಿನ್ನತೆಗೊಳಗಾಗಿದ್ದೀವಿ ಅಂತ ಅನಿಸ್ತಾ ಇರುತ್ತೆ. ಅಂದ್ರೆ ಯಾರು ನಮ್ಮನ್ನ ನೋಡ್ಕೊಳ್ಳೋರಿಲ್ಲ, ನಮ್ ಸಮಸ್ಯೆ ಕೇಳೋರಿಲ್ಲ, ನಾನು ಒಬ್ಬಂಟಿ ಆಗ್ಬಿಟ್ಟೆ, ನನ್ಗೇನೋ ದೊಡ್ಡ ಸಮಸ್ಯೆ ಆಗಿದೆ, ಈ ತರದೆಲ್ಲ ಯೋಚನೆಗಳು ಬರ್ತಾ ಇರುತ್ತೆ. ಸುಮ್ನೆ ಎಲ್ಲರ ಹತ್ರ ಕೂಗಾಡ್ತಾ ಇರ್ತೀರಾ, ಚೀರಾಡ್ತಾ ಇರ್ತೀರಾ, ಮುಟ್ಟು ವೇರಿಯೇಷನ್ಸ್ ಆಗ್ತಾ ಇರುತ್ತೆ. ಆಮೇಲೆ ಒಂದ್ 2 ತಿಂಗಳು 3 ತಿಂಗಳು ಆಗದೇ ಇಲ್ಲ, ಆದ್ರೆ ಒಂದ್ಸರಿ ಆದಾಗ ತುಂಬಾ ಮುಟ್ಟು ಹೋಗ್ಬಿಟ್ಟಿರುತ್ತೆ. ಈ ತರ ಸಮಸ್ಯೆಗಳಾಗೋದು ಈ ಪ್ರೀ ಮೆನೋಪಾಸಲ್ ಸಿಂಡ್ರೋಮ್ ಅಲ್ಲಿ ಸರ್ವೇ ಸಾಮಾನ್ಯ. ಕೆಲವೊಂದ್ಸರಿ ಏನೋ ಗಡ್ಡ ಮೀಸೆ ತರ ಕೂದಲು ಬರೋದು, ಇವೆಲ್ಲ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಏನು ಗಾಬರಿ ಮಾಡಬೇಡಿ. ಸೊ ಅದೇನಾಗುತ್ತೆ ಅಂದ್ರೆ ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದಾಗ ಇದು ಸರ್ವೇ ಸಾಮಾನ್ಯ. ಸೊ ಅದಕ್ಕೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗೆ ಹಾರ್ಮೋನಲ್ ಏನ್ ಇಂಬ್ಯಾಲೆನ್ಸ್ ಆಗಿರುತ್ತಲ್ಲ ಅದನ್ನ ನಾರ್ಮಲ್ ಮಾಡುತ್ತೆ. ಅದ್ರ ಜೊತೆಗೆ ಪುಷ್ಯನಗ ಚೂರ್ಣ ಅಂತ ಇರುತ್ತೆ, ಅದನ್ನ ಏನೋ ಮುಟ್ಟು ಕ್ಲಿಯರ್ ಆಗೋದಕ್ಕೆ ಅನುಕೂಲ ಆಗುತ್ತೆ. ಅದ್ರ ಜೊತೆಗೆ ತುಂಬಾ ಸೈಡ್ ಎಫೆಕ್ಟ್ಸ್ ಆಗ್ತಾ ಇರುತ್ತೆ. ಅಂದ್ರೆ ಮೊನ್ನೆ ಒಬ್ರು ಹೇಳ್ತಾ ಇದ್ರು, ಡಾಕ್ಟರ್ ಇದು ಪ್ರೀ ಮೆನೋಪಾಸಲ್ ಸಿಂಡ್ರೋಮ್ ಬಗ್ಗೆ ಏನಾದ್ರು ಹೇಳಿ, ಯಾಕಂದ್ರೆ ಅದು ತುಂಬಾನೇ ಅದರಿಂದ ಯಾವ ರೀತಿ ನಾವು ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂತಾನು ಹೇಳಿ ಅಂತ. ಸೊ ನೋಡಿ, ಅಲ್ವಾ ಕ್ಯಾಲ್ಸಿಯಂ ಲೆವೆಲ್ ಕಮ್ಮಿ ಆಗ್ತಾ ಇರುತ್ತೆ, ಅವಾಗ ಆಬಗುಗುಲು, ಆಮೇಲೆ ಶುಕ್ರ ಮಾತ್ರ ಕವಟಿ ಅಂತ ಮೆಡಿಸಿನ್ ತಗೋಬೇಕು. ಕೆಲವೊಂದ್ಸರಿ ಜಾಸ್ತಿ ಮುಟ್ಟಾಗದಾಗ ತುಂಬಾ ನೋವಾಗ್ತಾ ಇರುತ್ತೆ, ಅದಕ್ಕೆ ಪುಷ್ಯನಗ ಚೂರ್ಣ ಅಂತ ಮೆಡಿಸಿನ್ ತಗೋಬೇಕು. ಸೊ ಅವಾಗ ತಗೊಳ್ತಾ ಇದ್ರೆ ಮೂಳೆಗಳು ಸವಿಯಲ್ಲ, ಅದರಿಂದ ತುಂಬಾ ಪ್ರಾಬ್ಲಮ್ ಆಗೋದನ್ನು ನಾವು ಅವಾಯ್ಡ್ ಮಾಡ್ಬೋದು ಅಂತಾನೆ ಹೇಳ್ಬೋದು. ಸೊ ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು, ಯಾವುದೇ ತರ ಸಮಸ್ಯೆಗಳಿದ್ರು ಹಂಚ್ಕೋಬಹುದು ಅಂತ ಹೇಳ್ತಾ ಇವಾಗ ಟಿಪ್ಸ್ ಆಫ್ ದ ಡೇ ಏನ್ ಮಾಡ್ಬೇಕು ಅಂತ ನೋಡ್ಕೊಂಬರೋಣ. ಇವಾಗ ಸೈನೋಸೈಟಿಸ್ಗೆ ಏನ್ ಟಿಪ್ಸ್ ಹೇಳ್ಬೋದು ಅಂತ ಹೇಳಿದ್ರೆ, ನೋಡಿ ಎಲ್ಲರಿಗೂ ಗೊತ್ತಿರೋ ಪ್ರಕಾರ ಇವಾಗಂತೂ ಸೀಸನ್ ತುಂಬಾ ವೇರಿಯೇಷನ್ಸ್ ಆಗ್ತಾ ಇದೆ. ಸೊ ಅದಕ್ಕೆ ನೀವು ಏನೋ ಶೀತದಿಂದನೇ ಕೆಲವೊಂದ್ಸರಿ ಆಗತ್ತೆ ಅಂತಂದವ್ರಿಗೆ ಆಲ್ಮೋಸ್ಟ್ ಶೀತದಿಂದ ಹೆಂಗ್ ಪ್ರೊಟೆಕ್ಟ್ ಮಾಡ್ಕೋಬೇಕು ಆ ರೀತಿ ಪ್ರೊಟೆಕ್ಟ್ ಮಾಡಿ. ಕೆಲವೊಂದ್ಸರಿ ಏನಾಗುತ್ತೆ ಅಂದ್ರೆ ಮಕ್ಳುಗಳು ಅದನ್ನ ಹೇಳಿದ ಮಾತು ಕೇಳಲ್ಲ ಅಂತನೋ, ಅಥವಾ ಟೋಪಿ ಶೋಟರ್ ಹಾಕೊಳ್ಳೋದು, ಅಥವಾ ಇದೇನೋ ಮನನ್ ಮಾತು ಕೇಳಲ್ಲ, ಬೆಚ್ಚಗಿರಲ್ಲ, ಮತ್ತೆ ಅನುಭವಿಸ್ತಾ ಇರ್ತಾರೆ, ಇವನ್ನೆಲ್ಲ ಸರ್ವೇ ಸಾಮಾನ್ಯ ಕೇಳಿರ್ತಾರೆ. ಸೊ ಅದಕ್ಕೆ ನೀವು ಯಾವ ರೀತಿ ಪ್ರೊಟೆಕ್ಷನ್ ತಗೋಬೇಕು ಅಂತ ಹೇಳಿದ್ರೆ, ಒಂದು ಎಲ್ಲ ಮೆಡಿಕಲ್ ಶಾಪ್ ಅಲ್ಲೂ ಅಂದ್ರೆ ಎಲ್ಲ ಆಯುರ್ವೇದ ಮೆಡಿಕಲ್ ಶಾಪ್ ಅಲ್ಲೂ ರಾಸ್ನಾದಿ ಲೇಪ ಅಂತ ಸಿಗುತ್ತೆ.
ಆ ರಾಸ್ನಾದಿ ಲೇಪನ ಒಂದಿಷ್ಟು ತಗೊಂಡು ನೆತ್ತಿ ಮೇಲೆ ಹಾಕಿದ್ರೆ ಸಾಕು, ನಮ್ಮ ದೇಹ ಫುಲ್ ಏನೋ ಜಾಸ್ತಿ ಹೀಟ್ ಅಂದ್ರೆ ಕೂಲ್ಡ್ ಆಗ್ಲದಂಗೆ ನೋಡ್ಕೊಳ್ಳುತ್ತೆ, ಶೀತ ಒಡೆಯುತ್ತೆ ಅಂತಾನೆ ಹೇಳ್ಬೋದು. ಸೊ ಇಷ್ಟು ಮಾಡಿ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಸೊ ಇದು ನೇರ ಪ್ರಸಾರ ಕಾರ್ಯಕ್ರಮ. ಈ ನೇರ ಪ್ರಸಾರ ಕಾರ್ಯಕ್ರಮ ಗುರುವಾರ ಮತ್ತೆ ಶನಿವಾರ ಭಾನುವಾರ 3 ದಿವಸನು ಮಧ್ಯಾಹ್ನ 1 ಗಂಟೆಗೆ ಪ್ರಸಾರ ಆಗ್ತಾ ಇರುತ್ತೆ. ನೀವು ಯಾವುದೇ ತರ ಸಮಸ್ಯೆಗಳಿದ್ರು ನೊಟ್ಟಿಗೆ ಮಾತಾಡ್ಬೋದು, ಅಥವಾ ಎಷ್ಟೊಂದ್ ಸರಿ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀನಿ ಯಾವ ರೀತಿ ಆಗುತ್ತೆ, ಹೆಂಗಾಗುತ್ತೆ. ಸೊ ಆ ನಾಲೆಡ್ಜ್ ಅನ್ನೋದು ಪವರ್ ಅಲ್ವಾ. ಸೊ ಒಂದು ವಸ್ತುಗಳ ಬಗ್ಗೆ ನಮಗೆ ನಾಲೆಡ್ಜ್ ಇತ್ತು ಅಂದ್ರೆ ಆ ಅದರಿಂದ ಮೋಸ ಹೋಗ್ಲಿಲ್ದಂಗೆ ನಾವು ನಮ್ಮ ದೇಹನ ನಾವು ಪ್ರೊಟೆಕ್ಟ್ ಮಾಡ್ಕೋಬಹುದು. ಕೆಲವೊಂದ್ಸರಿ ಸಡನ್ ಕಾಯಿಲೆಗಳು ಬಂದಿರುತ್ತೆ, ಅದಕ್ಕೆ ಆಪರೇಷನ್ ಮಾಡ್ಬೇಕು ಅಂತ ಹೇಳಿರ್ತಾರೆ. ನೀವು ಏನು ಯೋಚನೆ ಮಾಡ್ಲಿಲ್ದಂಗೆ ಯಾವುದೇ ತರ ಒಪಿನಿಯನ್ ತಗೊಂಡಿಲ್ದಂಗೆ ನೀವು ಮತ್ತೆ ಆಪರೇಷನ್ ಮಾಡಿಸ್ಕೊಳ್ಳೋದು, ಈ ತರ ಎಲ್ಲ ಮಾಡಿಸ್ಕೊಂಡು ತುಂಬಾ ನರಕ ಅನುಭವಿಸ್ತಾ ಇರ್ತಾರೆ. ಸೊ ಅದೇನು ಬೇಕಾಗಿಲ್ಲ, ನಿಮಗೆ ನಾಲೆಡ್ಜ್ ಇದ್ರೆ ನೀವು ಮಾಡ್ಕೋಬೋದಾ ಬೇಡವಾ ಅಂತ ನೀವೇ ಡಿಸೈಡ್ ಮಾಡೋಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ನಮ್ಮ ಕಾರ್ಯಕ್ರಮ ಮೇನ್ ಉದ್ದೇಶ ಅಷ್ಟೇ, ಎಲ್ಲರೂ ಆರೋಗ್ಯವಾಗಿ ಖುಷಿಯಾಗಿ ಸಂತೋಷವಾಗಿರ್ಬೇಕು ಅಂತ. ಮತ್ತೆ ಮುಂದಿನ ಸಂಚಿಕೆಗಳಿಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಮುಖಾಂತರ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಆಯುಷ್ ಟಿವಿ, ಆರೋಗ್ಯಕರ ಜೀವನ ಶೈಲಿಗೆ. ನಮಸ್ಕಾರ.